ನಾನು ನಿಮ್ಮ ಹರ್ಷಿತ್. ದೊಡ್ಡವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಸಣ್ಣವರಿಗೆ ನನ್ನಿಂದ ಹಲೋ. ಇವತ್ತು ಕರಿಯಕಲ್ಲ ಅಂತೇಳಿ ಬೈಪಾಸ್ ಹತ್ರ ಇಲ್ಲಿ ಡರ್ಟ್ ಬೈಕ್ ರೇಸ್ ಆಗ್ತಾ ಉಂಟು, ಕೇಳ್ತಾ ಇರ್ಬೋದು. ಸೊ ನಂದು ವಾಯ್ಸ್ ಕೇಳಲಿಕ್ಕಿಲ್ಲ, ನೋಡಿ ಅದರ ವಿಡಿಯೋ ಎಂಜಾಯ್ ಮಾಡಿ. ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಆಗ್ತುಂಟು, ಸೊ ಅಡ್ವೆಂಚರಸ್. ಇಬ್ಬರ ಜಗಳ ಮೂರವನಿಗೆ ಲಾಭ ಆದಾಗೈತೆ. ಥಾರ್ ಈಸ್ ಆಫ್ ರೋಡಿಂಗ್. ಓ ಅಲ್ಲಿ ಒಂದು ಥಾರ್ ಆಫ್ ರೋಡ್ ಮಾಡ್ತಾ, ಇಲ್ಲಿ ಬೈಕ್ ಡ್ರಿಫ್ಟ್ ಆಗ್ತಾ ಉಂಟು.
ಅಲ್ಲಿ ತಾರ್ ಆಫ್ ರೋಡ್. ಫಸ್ಟ್, ಸೆಕೆಂಡ್, ಥರ್ಡ್ ಬೈಕ್ ರೇಸ್ ಆಗ್ತುಂಟು. ಇವರೆಲ್ಲ ಫ್ರೆಂಡ್ಸ್. ಫುಲ್ಲು ಧೂಳು ಅಂದರೆ ಧೂಳು ಇಲ್ಲಿ. ಯವ್ವ ಎಂಥ ಧೂಳು. ಆದರೂ ಖುಷಿ ಆಗ್ತದೆ, ಗಮ್ಮತ್ತಾಗ್ತುಂಟು. ಹೀಗೆ ಬರ್ತದೆ ಬ್ಯಾಕ್ ಸೈಡ್. ಈಗ ನೋಡಿರ್ಬೋದು ನೀವು ಸಿನಿಮ್ಯಾಟಿಕ್ ಶಾಟ್. ಎಂಜಾಯ್ ಮಾಡಿ, ಹೀಗೇ ಸಪೋರ್ಟ್ ಮಾಡಿ. ಇಂಥ ಅಡ್ವೆಂಚರಸ್ ನಿನ್ನೆ ಟ್ರೆಕ್ಕಿಂಗ್ ವೀಡಿಯೋ ಹಾಕಿದ್ದೇನೆ. ಟ್ರೆಕ್ಕಿಂಗ್ ವೀಡಿಯೋ ನೋಡೋದಿದ್ದರೆ ಅದನ್ನು ನೋಡಿ, ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಅದನ್ನು. ಇಲ್ಲಿ RX100 ಬೇರೆ ಬೇರೆ ಗಾಡಿಯೆಲ್ಲ ಉಂಟು. ಹೈಯೆಸ್ಟ್ ಇರೋದು ಹೀರೋ ಅವರದ್ದು ಎಕ್ಸ್ಪಲ್ಸ್, ಮತ್ತು ಎಲ್ಲ ಹೀಗೇನೆ ಆರ್ಡಿನರಿ. RX100 ಮಾತ್ರ ಟ್ರ್ಯಾಕಿಗೆ ಇಳಿಸಲಿಲ್ಲ, ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಒಂದು ಬ್ಯಾಕ್ ಸೈಡಲ್ಲಿ RX100 ಸಾಲಿಡ್. ಇದಕ್ಕಾದರೂ ಲೈಕ್ ಮಾಡಿ, ಚಾನಲ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಅಡ್ವೆಂಚರಸ್ ವೀಡಿಯೋಸನ್ನು ನೋಡ್ತೇವೆ. ಇದು ಡರ್ಟ್ ಬೈಕ್ ರೇಸ್ ಸ್ಪೋರ್ಟ್ಸ್ ಕ್ಲಬ್ ಕಾರ್ಕಳ ವತಿಯಿಂದ ಆಗುತ್ತೆ. ಇದು ನನ್ನ ಫ್ರೆಂಡ್ ಇದು ಬೈಕ್ NS 200.